はい。ಸೇವಂತಿ, ಈ ದುರ್ಗಾದೇವಿಗೆ ಸೇವೆ ಸಲ್ಲಿಸುವುದು ಇನ್ನೂ ಮುಗಿದಿಲ್ಲವೇ? ಬನ್ನಿ ಸ್ವಾಮಿ, ದುರ್ಗಾದೇವಿಗೆ ಈಗಷ್ಟೇ ಪೂಜೆ ಮುಗಿಸಿದೆ. ನೋಡಿ, ನೀವು ದುರ್ಗಾದೇವಿಗೆ ನಮಸ್ಕರಿಸಿ, ನಾನು ನಿಮಗೆ ಪ್ರಸಾದ ಕೊಡ್ತೀನಿ. ಸರಿ ಸೇವಂತಿ. ಸೇವಂತಿ, ಈ ನಿನ್ನ ಸೇವೆಗೆ ಆ ಆದಿಶಕ್ತಿ
ಸಿರಿ ಸಂಪತ್ತನ್ನೆಲ್ಲ ಒದಗಿಸಿ ಕೊಟ್ಟಳೇ ಇಲ್ಲ ಅವಳ ಹತ್ತಿರ, ಸ್ಟಾಕ್ ಇಲ್ಲದೇನು? ಸ್ವಾಮಿ, ಪೂಜಿಸಿದ ತಕ್ಷಣವೇ ಪ್ರತಿಫಲ ಕೊಡೋದಕ್ಕೆ ಇದೇನು ಪೇಟೆಯಲ್ಲಿ ಸಿಗುವ ವಸ್ತು ಅಲ್ಲ ರೀ. ನೋಡಿ, ಋಷಿಗಳು ಎಷ್ಟೋ ವರ್ಷ ತಪಸ್ಸನ್ನು ಮಾಡಿದ್ರು ಕೂಡ ಅವರಿಗೆ ಫಲ ಸಿಗದೇ ಇರಬೇಕಾದ್ರೆ ಇನ್ನು ನಮ್ಮಂತಹ ನರ ಮಾನವರಿಗೆ ಇಷ್ಟು ಬೇಗ ಪೂಜೆ ಫಲಿಸುತ್ತೆ ಸ್ವಾಮಿ? ಸೇವಂತಿ, ಸುಳ್ಳು ಪೂಜೆ ಪುನಸ್ಕಾರ ಅಂತೇಳಿ ಸಮಯ ವ್ಯರ್ಥ ಮಾಡಬೇಡ. ನಮ್ಮ ಸಂಸಾರಕ್ಕೆ ಸುಖ ಸಿಗಲಾರದು ಸೇವಂತಿ, ಸುಖ ಸಿಗಲಾರದು. ಸ್ವಾಮಿ, ಹೀಗೇಕೆ ಮಾತನಾಡ್ತಾ ಇದ್ದೀರಿ? ನೋಡಿ, ಆ ತಾಯಿಯನ್ನು ನಂಬಿದಕ್ಕೆ ಆ ಆದಿಶಕ್ತಿ ನಮಗೆಂದೂ ಮೋಸ ಮಾಡೋದಿಲ್ಲ. ಆ ನಂಬಿಕೆ ನನಗಿದೆ ರೀ. ಪ್ರತಿ ಇನ್ನೆಲ್ಲಿ ಪ್ರತಿಫಲ, ಇನ್ನೆಲ್ಲಿ ಪ್ರತಿಫಲ ನೀಡುತ್ತಾಳೆ ಸೇವಂತಿ ನಿನ್ನ ದುರ್ಗಾದೇವಿ. ದೌರ್ಜನ್ಯ ಧನಿಕರ ಮನೆಯಲ್ಲಿ ದವಸ ದಾನ್ನಡಿಯ ಕಾಲಡಿಯಲ್ಲಿ ಬಿದ್ದು ಒದ್ದಾಡುತ್ತಿದ್ದಾಳೆ ಈ ನಿನ್ನ ದುರ್ಗಾದೇವಿ. ನಮ್ಮಂತ ಬಡವರಿಗೆ ಬೀದಿಯಲ್ಲಿ ಭಿಕ್ಷೆ ಬೇಡೆಂದು ಭಾಗ್ಯ ನೀಡುತ್ತಾಳೆ ಈ ನಿನ್ನ ತಾಯಿ. ಸ್ವಾಮಿ, ದಯವಿಟ್ಟು ಹೀಗೆಲ್ಲ ಮಾತನಾಡಬೇಡಿ. ಆ ತಾಯಿ ನಮ್ಮ ಸಂಸಾರ ಸಮೃದ್ಧ ಸಾಗರದಲ್ಲಿ ತೇಲಾಡೋ ಹಾಗೆ ಆ ತಾಯಿ ನಮ್ಮನ್ನ ಈಡೇರಿಸ್ತಾಳೆ ಎಂಬ ನಂಬಿಕೆ ನನಗಿದೆ. ಸರಿ ಸೇವಂತಿ, ನಿನ್ನ ಆಸೆಯಂತೆ ಆಗಲಿ. ಹಾಗಾದರೆ ಈ ಸಂತೋಷದ ಸಮಯದಲ್ಲಿ ಸೂಸಿ ಬರಲಿ ನಿನ್ನ ಮಧುರ ಕಂಠದಿಂದ ಒಂದು ಸುಮಧುರವಾದ ಗೀತೆ. ಶ್ರೀರಾಧದ ಪ್ರೀತಿ ಜಾನಕಿ, ದೀನದಿನದ ಬಾಳದಾಯಕಿ, ಶ್ರೀಬಲ್ಲಿಗೆ ದಿನಚರಣಕ್ಕೆ, ಶ್ರೀಬಲ್ಲಿಗೆ ದಿನಚರಣಕ್ಕೆ, ಈಗತ್ತು ಬಿರುಗಾಳಿಗೆ ಅತ್ತಿಗೆ. ಈಗ ಬಂದೇನಪ್ಪ ಭಾರ್ಗವ? ಹೌದಣ್ಣ.
ಈಗ ತಾನೇ ಬಂದಿದ್ದೇನೆ ಅಣ್ಣ, ಆಶೀರ್ವದಿಸೋಣ. ಮೊದಲು ಆದಿಶಕ್ತಿ ಅನುಗ್ರಹ ಪಡೆದುಕು. ನನ್ನ ಆಶೀರ್ವಾದ ಸದಾ ನಿನ್ನ ಮೇಲೆ ಇದ್ದೇ ಇರುತ್ತದೆ ಅಪ್ಪ, ಇದ್ದೇ ಇರುತ್ತದೆ. ಎದ್ದೇಳು ಸೋದರ, ಎದ್ದೇಳು. ನೀನು ಈ ರಾಜ್ಯಕ್ಕೆ ವೀರನಾಗಲೆಂದು ಆ ನಮ್ಮೂರ ದುರ್ಗಾದೇವಿ ಹತ್ತಿರ ಬೇಡಿಕೊಳ್ಳುತ್ತೇನೆ. ನೀವು ಕೂಡ ಆಶೀರ್ವದಿಸಿ. ಈ ರಾಜ್ಯದ ರಾಜನಾಗಿ ಮೆರೀಬೇಕಂತ ತಾಯಿಯಲ್ಲಿ ನಾನು ಬೇಡ್ಕೋತೀನಿ. ಶ್ರೀರಾಮನಂತ ಅಣ್ಣ, ಸೀತಾಮಾತೆ ಅಂತ ಅತ್ತಿಗೆ, ಸಾಕ್ಷಾತ್ ತಂದೆ ತಾಯಿ ಸ್ವರೂಪದಂತ ಅಣ್ಣ ಅತ್ತಿಗೆ ಆಶೀರ್ವಾದ ಸದಾ ನನ್ನ ಮಸ್ತಕದ ಮೇಲೆ ಇರುವಾಗ ನನಗೆ ಯಾರ ಭಯವೂ ಇಲ್ಲಣ್ಣ ಈ ಬಹುದ್ದೂರ್ ಮಾರ್ಗವನಿಗೆ. ಸಹೋದರ, ನೀನು ಬೆಳಗಾಲ ಸ್ಪರ್ಧೆಗೆ ಹೋದ ವಿಚಾರ ಏನಾಯಿತಪ್ಪ? ಅಣ್ಣ, ಈ ವರ್ಷದ ಬೆಳಗಾಲ ಸ್ಪರ್ಧೆಯಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ವಿಜಯ ಪತಾಕೆಯನ್ನು ಹಾರಿಸಿ ರಾಜ್ಯಕ್ಕೆ ಹಾಗೂ ರಾಜಧಕ್ಕೆ ರಾರಾಜಿಸುವಂತೆ ಮಾಡಿದ್ದನಣ್ಣ ಈ ನಿನ್ನ ತಮ್ಮ ಭಾರ್ಗವ. ಮೈದಿನ, ನೀನಾಡೋ ಮಾತನ್ನ ಕೇಳಿ ನನಗೆ ತುಂಬಾ ಸಂತೋಷ ಆಗ್ತಿದೆ ಮೈದಿನ. ಅಷ್ಟೇ ಅಲ್ಲ ಅತ್ತಿಗೆ, ಈ ನಿಮ್ಮ ಮೈದುನ ಈ ರಾಜ್ಯದ ರೈತ ಸಂಘದ ಅಧ್ಯಕ್ಷನಾಗುವ ನಿರೀಕ್ಷೆಯಲ್ಲೂ ಕೂಡ ಇದ್ದಾನೆ ಈ ನಿಮ್ಮ ಮೈದುನ. ಈ ಬಡ ರೈತನ ತಮ್ಮ ಇಂದು ಈ ರಾಜ್ಯಕ್ಕೆ ರೈತ ಸಂಘದ ಅಧ್ಯಕ್ಷನಾಗುತ್ತಿದ್ದಾನೆಂದರೆ ನನಗೆ ತುಂಬಾ ಸಂತೋಷವಾಗುತ್ತದೆ ಸಹೋದರ, ತುಂಬಾ ಸಂತೋಷವಾಗುತ್ತದೆ. ಹೌದು ಸ್ವಾಮಿ, ಇವತ್ತು ಈ ಮಾತನ್ನ ಕೇಳಿ ನನಗೆ ತುಂಬಾನೇ ಸಂತೋಷವಾಗ್ತಾ ಇದೆ. ಸ್ವಾಮಿ, ನೀವು ನಿಮ್ಮ ಶರೀರವನ್ನ ಸವೆದು ಇಷ್ಟು ದೊಡ್ಡವನನ್ನಾಗಿ ಮಾಡಿ ನಿಮ್ಮ ಸಹೋದರನನ್ನ ಬೆಳೆಸಿದಿರಿ, ಅಂದ್ಮೇಲೆ ಇಂದಿನಿಂದ ನಿಮ್ಮ ಜನ್ಮ ಸಾರ್ಥಕ ಆಯ್ತು ರೀ, ಸಾರ್ಥಕ ಆಯ್ತು. ಅಣ್ಣ ಅತ್ತಿಗೆ, ನೀವಿಬ್ಬರು ನನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ನನ್ನನ್ನು ಆಲಿಸಿ ಪಾಲಿಸಿ ಓದಿಸಿ ಈ ಸಮಾಜದಲ್ಲಿ ಉನ್ನತ ಸ್ಥಾನ ಸಿಗುವುದಕ್ಕೆ ಮೂಲ ಕಾರಣ ನೀವೇ. ಈ ನಿಮ್ಮ ಋಣವನ್ನು ನಾನು ಎಷ್ಟು ಜನ್ಮ ಎತ್ತಿದರೂ ತೀರಿಸಲು ಆಗದಲ್ಲ ಅತ್ತಿಗೆ, ತೀರಿಸಲು ಆಗದು. ಸಹೋದರ, ನಿನಗೊಂದು ಮಾತು ಹೇಳುತ್ತೇನೆ, ಮರೆಯದಾಗಿ ನೆನಪಿಟ್ಟುಕೊಳ್ಳಬೇಕಪ್ಪ ನೀನು. ಅದು ಯಾವ ಮಾತು ಅಂತ ಹೇಳಣ್ಣ, ಅಪ್ಪದೇ ಪಾಲಿಸುತ್ತೇನೆ. ರಾಜ್ಯ ರೌಡಿ ರಾಜಕಾರಣಿಗಳ ರಾಜ, ಈ ರೌಡಿ ರಾಜಕಾರಣಿಗಳ ದುಷ್ಟರ ಕಣ್ಣು ಇಲ್ಲಿ ನಿಂತಿರುವ ಬಡ ರೈತನ ನೆತ್ತಿಯ ಮೇಲೆ ಸಾಕದಾಗಿ ನೋಡಿಕೊಳ್ಳಬೇಕಪ್ಪ ನೀನು. ಅಣ್ಣ, ಹಾಗೇನಾದ್ರೂ ಆ ದುಷ್ಟ ದೃಷ್ಟಿ ಈ ರೈತನ ಮೇಲೆ ಬಿದ್ದರೆ ಅವರನ್ನು ದೇಹವನ್ನು ಹರಿದು ರಕ್ತವನ್ನು ಹರಿಸಿ ಬಿಡುವೆ. ಅಷ್ಟೇ ಅಲ್ಲ ಮೈದುನ, ಈ ಸೃಷ್ಟಿಯಲ್ಲಿ ಸೊಕ್ಕಿನ ಸ್ತ್ರೀಯರಿಗೆ ಸೆರಗ ಹಾಸದೆ ಅವರ ಶರೀರಕ್ಕೆ ನೀನು ಒಳಗಾಗದೆ ನೀನು ಈ ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ಇರಬೇಕೆನ್ನುವುದು ನನ್ನ ಆಸೆ. ಅತ್ತಿಗೆ, ಸೊಕ್ಕಿನ ಸ್ತ್ರೀಯರ ಕಾಮದೃಷ್ಟಿ ಈ ಭಾರ್ಗವನ ಮೇಲೆ ಬಿದ್ದರೆ ಅವರ ಶಿರಚ್ಛೇದನವನ್ನೇ ಮಾಡಿಬಿಡುವೆ. ಅಣ್ಣ ಎಂದು ಅಕ್ಕರೆ ಎಂದು ಕರೆದರೆ ಪ್ರೀತಿಯ ಅಣ್ಣನಾಗುವೆ. ಅನ್ಯಾಯ ಅತ್ಯಾಚಾರ ಮಾಡಲು ಬಂದರೆ ಅವರ ಅವಯವಗಳನ್ನು ಕಳೆದು ಬಿಡುವನು ಈ ಭಾರ್ಗವ. ನೋಡು ಸಹೋದರ, ಬಡವನ ಬಾಳು ಕಣ್ಣೀರಿನ ಹೋಳು ಆಗಬಾರದಪ್ಪ, ಆಗಬಾರದು. ಹಾಳಾಗಿ ದುಡಿದು ಅರಸನಾಗಿ ಉಣಬೇಕಪ್ಪ, ಆದರೆ ಉಂಡ ಮನೆಗೆ ಮಾತ್ರ ದ್ರೋಹ ಬಗೆ ಬೇಡ. ಈ ನಿನ್ನ ತಮ್ಮನ ಮೇಲೆ ಸಂದೇಹವೇ? ಈ ನಿನ್ನ ತಮ್ಮ ಅಂತಿಂತ ತಮ್ಮನಲ್ಲಣ್ಣ, ಕಲ್ಲು ಬಂಡೆಗಳನ್ನು ಕರಗಿಸಿ ಹೊಳೆಯಾಗಿ ಹರಿಸಬಲ್ಲಿ. ಸೂರ್ಯ ಚಂದ್ರರು ಬೇಕೆಂದರೆ ಅರೇ ಕ್ಷಣ ನಿನ್ನ ಪಾದದಡಿ ತಂದಿಡಬಲ್ಲೆ, ಆಕಾಶದಲ್ಲಿ ಬಿತ್ತನೆ ಮಾಡಬಲ್ಲೆ. ಬಂಡ ಗಂಡನಿಗೆ ಗಂಡ ಬೇರುಂಡ ಉಂಡ ಪ್ರಚಂಡ ನಾನಾಗುವೆ ಅಣ್ಣ, ನಾನಾಗುವೆ. ಮೈದುನ, ನಿನ್ನ ಒಂದೊಂದು ಮಾತನ್ನ ಕೇಳ್ತಾ ಇದ್ರೆ ಹಾಲು ಕುಡಿದಷ್ಟೇ ಹಿತವಾಗ್ತದೆ ಮೈದುನ. ಅತ್ತಿಗೆ, ಈ ನಿಮ್ಮ ಮಾತು ಕೇಳಿದ್ರೆ ನನ್ನ ಹಸಿದು ಹೊಟ್ಟೆ ಕೂಡ ಹಿಂಗಿ ಹೋಗುವುದು ಅತ್ತಿಗೆ, ಹಿಂಗಿ ಹೋಗುವುದು. ಅಂದ್ರೆ ನನ್ನ ಹಾಡಿಗೆ ನಿನ್ನ ಹಸಿವು ಹಿಂಗುದಾದ್ರೆ ನಾನು ಖಂಡಿತವಾಗಿ ನಾನು ಹಾಡು ಹೇಳ್ತೀನಿ. ಆಯ್ತು ಹಾಡು ಅತ್ತಿಗೆ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರೆ ನಾಚಲಬೇಕು ಸ್ವರ್ಗವು ನಂಬಿ ಸಂಸಾರ. ನಮ್ಮಿದೆಯೊಳಗೆ ನಮ್ಮೊಳಗೆ ನಮ್ಮಿದೆಯೊಳಗೆ ಆ ಸಾವಿರ ಕನಸಿದೆ,
ಕನಸು ಬೇಡ ಪ್ರತಿ ಮನುಷ್ಯನಿಗೆ ಆ ನಿರ್ಮಲ ಮನಸ್ಸು ಇದೆ ಅಡ್ಡದಮ ಅಟ್ಟನು ದೇವರಾಜನು ಕೋಟಿ ಜನ್ಮ ಬಂದರು ಕೋಟಿ ಗೊಬ್ಬನು ಬನ್ನಿ ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡೋಣ.